ಮಾಣ ಬಂಗಾರ ನೀನು ಹಣೆಯ ಸಿಂಗಾರ ನೀನು ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ Thank you.
ನೀನಲ್ಲ ಬೊಂಬೆ ನಾನಮ್ಮ ಅಮ್ಮ ಲಕ್ಷ್ಮಮ್ಮ ಬೊಂಬೆ ನಾನಮ್ಮ ತಾನೋ ತಂದನೋ ತಾನು ತಾನೋ ತಂದನ ತಾನು ತುಂಬ ತುಕ್ಕು ತಕ್ಕ ದಿನ ತುಂಬ ತುಕ್ಕು ತಕ್ಕ ಅಲ್ಲ ಇದೇನ್ ನಿನ್ನ ಅವತಾರ ಇದ್ಯಾವ ಸಿನಿಮಾ ಬಟ್ಟೆ ನೀನ್ ಹಾಕೊಂಡ್ ಬಂದಿರೋದು ನಾನೇನ್ ಹಾಕೊಂಡ್ ಬರ್ಲಿಲ್ಲ ನಿಮ್ ಅಕ್ಕ ಶಾರದಮ್ಮನೆ ಗೈರ್ ಅಂತ ಎಷ್ಟ್ ಹೇಳಿದ್ರು ಚೆನ್ನಾಗಿರುತ್ತೆ ಹಾಕೊಂಡೋಗೆ ಅಂತ ಬೆಲೂನ್ ಟಾಪ್ ತೋರಿಸ್ಬಿಟ್ರಲ್ಲ ನಾನೇನ್ ಮಾಡ್ಲಿ ಪರವಾಗಿಲ್ಲ ಪರವಾಗಿಲ್ಲ ಅಂತೂ ಈ ಬಟ್ಟೆ ನೀನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅದಕ್ಕೆ ಕುಣಿತ ಬಂದೆ ಇನ್ನೊಂದ್ಸಲ ಕುಣಿ ನೋಡೋಣ ಹುಡುಗರು ವಿದ್ಯಾಭ್ಯಾಸ ಪೂರ್ತಿ ಆಗ್ಬೇಕು, ಸರಸ್ವತಿ ಮದುವೆ ಆಗ್ಬೇಕು, ಜೊತೆಗೆ ಎಲ್ಲರೂ ಪಠ್ಯನೂ ತುಂಬಬೇಕು. ಇದೆಲ್ಲ ಈಗಿರೋ ಎರಡು ಎಕರೆ ಜಮೀನಿಂದ ಸಾಧ್ಯ ಇಲ್ಲ. ಅದಕ್ಕೆ ನಾನೊಂದು ಕೆಲಸ ಮಾಡಿದ್ದೀನಿ. ಏನು ಕೆಲಸ ಮಾಡಿದ್ರಪ್ಪ? ಯಾರ್ದಾದ್ರು ಜೇಬು ಕಾಪಾಡ್ತಲ್ಲ. ನಿಮಗ್ ಪರವಾಗಿಲ್ಲ ರಾಜತ್ನವ್ರೆ, ನನ್ನ ಕೆಲವು ಸ್ನೇಹಿತರ ಸಹಾಯದಿಂದ ಅಪ್ಸೆಟ್ ಪ್ರೈಸ್ಗೆ ಸರ್ಕಾರದಿಂದ 25 ಎಕರೆ ಜಮೀನ್ ತಗೊಂಡಿದ್ದೀನಿ. 25 ಎಕರೆ ಜಮೀನ ಎಲ್ಲಾಯ್ತಪ್ಪ ನಮ್ಮೂರಾಗ ಅಂತದ್ದು? ಅದೇ ಆ ನೇರ್ಲೆ ಗುಡ್ಡದ ಬುಡದಲ್ಲಿದೆಯಲ್ಲ ಆ ಜಮೀನು. ಆ ನೇರ್ಲೆ ಗುಡ್ಡದ ಬುಡದಾಗಿರೋದ? ಓ ಅಲ್ರಿ, ಆ ಜಮೀನ ಏನಾದ್ರು ತಪ್ಪು ಆಯ್ತು ಅಂತ ತಿಳಿದಿದ್ರೆ ನಾವು ಬಿಡ್ತಿದ್ವ. ಮಾತಾಡೋಕ್ ಹೋಗಿ ಮನೆ ತಲೆ ಮೇಲೆ ಕೆಡಕೊಂಡ್ರು ನಾ ಗಾದೆ ಹೆಂಗೆ ವ್ಯವಸಾಯ ಮಾಡ್ತೀನಿ ಅಂತ ಆ ಕಾರ್ಕಲ್ ಭೂಮಿನ ಯಾಕೆ ತಲೆ ಮ್ಯಾಗ ಹಾಕೋತೀನ? ಏನೋ ನಿರ್ಧರಿಸ್ಬಿಟ್ಟಿದ್ದೀನಿ, ಸರ್ಕಾರನು ಜಮೀನು ಕೊಟ್ಬಿಟ್ಟಿದೆ, ಈಗ 6,000 ರೂಪಾಯಿ ಕಟ್ಟಬೇಕು ನೋಡಿ. ಇಷ್ಟು ದಿವಸ ನಿಮ್ಮನ್ನ ಬುದ್ಧಿವಂತರು ಏನೋ ಕಷ್ಟ ಪಡ್ತಾರೆ ಅಂತ ತಿಳ್ಕೊಂಡಿದ್ದೆ, ನೀವು ಅತಿ ಬುದ್ಧಿವಂತರು ಅಂತ ಈ ಗೊತ್ತಾಯ್ತು. ರಾಜಕೀಯ ನೀವೇನು ತಪ್ಪು ತಿಳ್ಕೊಳ್ಳದೆ ಇದ್ರೆ ನಾನು ಬೇರೆ ಎಲ್ಲಾದ್ರೂ ಹಣದ ವ್ಯವಸ್ಥೆ ಮಾಡಿಕೊಳ್ಳೆ. ನೋಡಿದ್ರ ನೋಡಿದ್ರ ಇದ ಮಾತು ಯಾಕ್ರಿ? ನಂತ ಹಣ ಇಲ್ವಾ?
ರಾಜಕೀಯ ನೋಡಿ, ನಾನು ಎಷ್ಟು ಅಂತ ನಿಮಗೆ ತೊಂದರೆ ಕೊಡೋದು? ಕಬ್ಬು ಸಿಹಿಯಾಗಿದೆ ಅಂತ ಬೇರೆ ತನಕ ತಿಂದುಬಿಡೋದೆ? ಅದೇ ಕುಡುಕರಿಗೆ ಜೂಜಾಡೋರ್ಗೆಲ್ಲ ಹಾಳ ಕೊಡ್ತಾ ಇದ್ದೀನಿ, ನಿಮ್ಮಂತ ಕಷ್ಟ ಕೊಡೋರ್ಗಿಲ್ಲ ಅಂತಂದ ರಾಜಬಾಪ. ಅದಕ್ಕಲ್ಲ ನಾನು ಹೇಳುದು, ಇಸಿದಾಗೆ ಒಂದು ಯೋಚನೆ ಮಾಡಿ ತೀರ್ಮಾನಕ್ಕೆ ಬಂದಿತ್ತ ಅಧ್ಯಯ. ಆಲಸ್ಯಂ ಅಮೃತ ವಿಷಯ ಅಂತ ಅನುಭವಿಕರು ಹೇಳ್ತಾರೆ. ಇವತ್ತು ಮಾಡೋ ಕೆಲಸ ಇವತ್ತೇ ಮಾಡಿ ಮುಗಿಸ್ಬಿಡ್ಬೇಕು, ನಾಳೆ ಅಂತ ಕಾಯೋದು ಸರಿಯಲ್ಲ. ನೀವು ದೊಡ್ಡ ಮನಸ್ಸು ಮಾಡಿದ್ರೆ ಇವತ್ತೇ ಕಾಗದ ಪತ್ರ ಎಲ್ಲ ಸರಿಯಪ್ಪ, ನಿಮ್ಗೆ ಎಷ್ಟು ಬೇಕು ಅಷ್ಟು ಕೊಡ್ತೀನಿ, ಅದ್ ಹೆಂಗ್ ಬದುಕೊಳ್ತೀರೋ ಬದುಕೊಡ್ತು. ಒಟ್ಟಾರೆ ಶಿವ ನಿಮ್ಗೆ ಒಳ್ಳೇದು ಮಾಡಿ. ಅರೆ ಸದರ್ಭದಿಂದ ನೋಡ ಸುದ್ದಿ ಸುಮ್ಮನೆ ಏನೇ ಅದು, ಓ ಕೃಷ್ಣಪ್ಪ ಕಾಸಾಲ ಊರ ಮೇಲೆ ಬಂದಿದ್ದಾರೆ ಅಲ್ಲ, ಅವರು ನೇವೇಂದ್ರ ಗುಡ್ಡ ಇದ್ದಾರೆ ಅಲ್ಲ, ಅವ್ರದ್ದು ಕೆಳಗೆ ಪಟ್ಟಿ ಚಕ್ರೆ ಜಮೀನ್ಗ ತಗೊಂಡವ್ರು, ಆ ಬಾಟಿ ಕಲ್ಲಿರೋ ಭೂಮಿಯ ಏನ್ ಬೆಳೀತೈತೆ ಗೊಬ್ಬರು? ಅವ್ರ ಕಾ ಬೆಳೀತಾರೆ, ದಾಡಿ ಬೆಳೀತಾರೆ ನಮ್ದು ಹಂಗೆ. ಏಯ್ ನಿಮ್ದುಗೆ ದಾಡಿ ಬೆಳೆದ್ರೆ ಗೋಟಕ್ಕೆ ನಾನೇನಿ, ನಿಮ್ಗೆ ಯಾಕಲ್ಲ ಈ ಸಲ ಐತೆ. ಇನ್ನೊಬ್ಬ ವಿಚಾರ ಆರ್ ಕಾಲ ಬಿಟ್ಟುಬಿಟ್ಟು ನಿಮ್ ಕಸಕ್ ನೋಡ್ತಾ ಸಾಲ್ದ. ಆ ಭೂಮಿಯಾಗ ಏನು ಬೆಳೀತಾ ಇದ್ರೆ ಅಲ್ಲಿರೋ ಕಲ್ಲೆಲ್ಲ ಹೊಡೆದು ಜಲ್ಲಿ ಕಂತ್ರಾಟ ಮಾಡ್ತಾರ. ಹಾ ಓಬಿ ಸಚ್ಚೇ ಹೆಂಗ ಸ್ವಾಮಿ, ರಾಜೀವಪ್ಪ ಬಹುತ್ ಸಮಜ್ದಾರ ಆದ್ಮಿ ಇದ್ದಾರೆ, ಅವ್ರಿಗೆ ತಲೆಯವಳಿಗೆ ಬುದ್ಧಿ ಇದ್ದಾರೆ, ನಿಮ್ದು ತಲೆಯವಳಿಗೆ ಲದ್ದಿ ಇದ್ದಾರೆ. ಕೆಲಸ ನೋಡ ನಮ್ಮ ರಾಜಪ್ಪ 25 ಎಕರೆ ಜಮೀನ್ ತಗೊಂಡವ್ರಂತ. ಎಲ್ಲಪ್ಪ? ಅದೇ ನೇನೆ ಗುಡ್ ಗುಡ ಆಯ್ತಲ್ಲ ಅದು. ಓ ಅದ, ಅದು ಇನ್ನಾಕ್ ತಗೊಂಡ ಬಾಯಿಗ ಮಣ್ಣ ಕೊಡಕ. ಅಲ್ಲೇ ಮಣ್ಣು ಇಲ್ಲಿ ಕಲ್ಲು ತಲೆ ಸುತ್ಕೊಂಡು ಸಾಗ್ಬೋದು. ಏ ನಿಮ್ ಕೆಲಸ ನೋಡು ಬಂದ್ಬಿಟ್ಟ ಅಲ್ಲಿ ಹೇಳಕ್ಕೆ. ಶಿವನೇ ಗತಿ, ಏನ್ ರಾಜೀವಪ್ಪ ಇದು? ಅಲ್ಲ ಈ ಜಮೀನ್ ಏನ್ ವ್ಯವಸಾಯ ಮಾಡಕ್ ತಗೊಂಡ್ರ, ರೈಲ್ ರಸ್ತೆ ಜಲ್ಲಿ ಸಪ್ಲೈ ಮಾಡಕ್ ತಗೊಂಡ್ರ? ಅಯ್ಯೋ ಈ ಜಮೀನ್ ಆಗಿ ಏನ್ ಬೆಳೀತೈತೋ ಮಾರಾಯ. ದೇವರ ದಯೆ, ನಿಮ್ ಆಶೀರ್ವಾದ ಸಹಕಾರ ಇದ್ರೆ ಈ ಜಮೀನಲ್ಲಿ ಏನ್ ಬೇಕಾದ್ರೂ ಬೆಳಿಬಹುದು ಅನ್ನೋ ನಂಬಿಕೆ ನನಗಿದೆ ರಾಜಕಪ್ಪನವ್ರೆ. ನನ್ನ ಆಶೀರ್ವಾದ ಸಹಕಾರ ಇದ್ದೇ ಐತೆ ಆದ್ಬಿಡು. ಅಲ್ಲ ನೀ ಕೈ ಹಾಕೊಂಡ್ರೋ ಕೆಲಸಾಗೆ ಉದ್ಧಾರ ಆಗ್ತೀಯ ಅನ್ನೋ ನಂಬಿಕೆ ನಂಗ್ ಎಳ್ಳಷ್ಟು ಇಲ್ವಲ್ಲಪ್ಪು ಮಾರಾಯ. ಇದಾಗದ ಕೆಲಸ, ಇದಾಗದ ಕೆಲಸ. ಆಗದು ಎಂದು ಕೈಲಾಗದು ಎಂದು ಕೈಗಟ್ಟಿ ಕುಳಿತರೆ, ಆಗದು ಎಂದು ಕೈಗಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾತವುಂಟು, ಕೆಚ್ಚದೆ ಇರಬೇಕೆಂದು ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಗಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ. ಆಗುತ್ತಿದ್ದೆ ಕಲೆಗಳ ಬೀಡು ಬೊಮ್ಮಟೇಶನ ನೆಲೆನಾಡು, ಬೇಲೂರು ಹಳೆಬೀಡು ಬೇಲೂರು ಹಳೆಬೀಡು. ಕಗ್ಗಲ್ಲೆ
ಎಂದು ಎದೆಗುಂದಿದ್ದರೆ ಶಿಲ್ಪಿ ಆಗುತ್ತಿದ್ದೆ ತಲೆಗಳ ಬೀಡು ಬೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು ಬೇಲೂರು ಹಳೆಬೀಡು ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಸಾಗದು ಕೆಲಸವು ಮುಂದೆ